ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ರವಿಕುಮಾರ್, ಎಕೆ ಎ ಒನ್ ಗೈ 23 ಹಾರ್ಸಸ್. ಅಂಡ್ ನೀವು ನೋಡ್ತಿದ್ದೀರಾ ಲಾಕ್ಡೌನ್ 2.0 ಡೈರೀಸ್. ಇವತ್ತಿನ ವಿಡಿಯೋ ಸಿಕ್ಕಾಪಟ್ಟೆ ಸ್ಪೆಷಲ್. ಏನಕ್ಕೆ ಅಂದ್ರೆ, ಒಂದು ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರೋ ಸ್ನ್ಯಾಕ್ ನ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀವಿ. ಸೊ ಅದೇ ವೆಜಿಟೇಬಲ್ ಕಟ್ಲೆಟ್, ಅಥವಾ ವೆಜ್ ಕಟ್ಲೆಟ್ ಅಂತಾನು ಕರೀತಾರೆ. ಸೊ ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ, ಸಾಫ್ಟ್ ಸಾಫ್ಟ್ ಆಗಿ ಒಂಥರ. ಇದರಲ್ಲಿ ಎಷ್ಟೊಂದು ತರ ತರಕಾರಿ ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಫ್ಲೇವರ್ಸ್ ಒಂದು ಔಟ್ ಬರ್ಸ್ಟ್ ಆಗುತ್ತೆ ಇದನ್ನ ತಿಂದಿದ ತಕ್ಷಣ ಬಾಯಲ್ಲಿ. ಪ್ಲಸ್ ಅದ್ರ ಜೊತೆ ಅಂತೂ ಲಾಸ್ಟ್ ಎಪಿಸೋಡ್ ಅಲ್ಲಿ ತೋರಿಸಿರೋ ಹುಣ್ಸೆ ಚಟ್ನಿ ಜೊತೆ ತಿಂದ್ರಂತೂ ಆಹಾ, ಸಿಕ್ಕಾಪಟ್ಟೆ ಕ್ರೇಜಿ ಆಗಿರುತ್ತೆ. ಸೊ ವೆಜ್ ಕಟ್ಲೆಟ್ ನ ಹೇಗ್ ಮಾಡೋದು ಅಂತ ನೋಡೋಣ, ಬನ್ನಿ. ಕಟ್ಲೆಟ್ ಮಾಡೋದು ಹೇಳ್ಕೊಡ್ತೀನಿ. ವೆಜ್ ಕಟ್ಲೆಟ್ ಮಾಡೋಕ್ಕೆ ಮೂರ್ನಾಲ್ಕು ಥರದ ತರಕಾರಿಗಳು ಬೇಕು, ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡಿರಬೇಕು. ತೋರಿಸ್ತೀನಿ, ನಮ್ಗೆ ಯಾವ್ದು ಇಷ್ಟ ಬರುತ್ತೋ ಆ ಥರ ತರಕಾರಿಗಳನ್ನ ನಾವು ಹಾಕೋಬೋದು. ಈಗ ಫಸ್ಟ್ಗೆ ಒಂದು 4 ಆಲೂಗಡ್ಡೆನ ಬೇಯಿಸ್ಬಿಟ್ಟು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಿದ್ದೀನಿ. ಆಲೂಗಡ್ಡೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡಿರು. ಇದನ್ನು ಇನ್ನೂ ಒಂದು ಸ್ವಲ್ಪ ಸಣ್ಣಕ್ಕೆ ಸ್ಮ್ಯಾಶ್ ಮಾಡ್ಕೋಬೇಕು, ಇಲ್ಲಾಂದ್ರೆ ತುರಿ ಮನೇಲಿ ಸುರ್ಕೊಂಡ್ರು ಆಗುತ್ತೆ ಬೆಂದಿರೋ ಆಲೂಗಡ್ಡೆನ, ಇಲ್ಲಾಂದ್ರೆ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ವೆಜ್ ಕಟ್ಲೆ ಸಾಯಂಕಾಲ ಕಾಫಿ ಜೊತೆಗೆ ಅದಕ್ಕೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಆಲೂಗಡ್ಡೆ ಆಯಿತು, ಅದಕ್ಕೆ ನಾವು ತರಕಾರಿ ಎಷ್ಟು ಮಾಡ್ತೀವೋ ಅಷ್ಟು ಅಂದಾಜಿ ಒಂದು ಸ್ವಲ್ಪ ತೊಂಡ. ಈಗ ನಾನಿದು ಚಿಕ್ಕ ಚಿಕ್ಕದ ಎರಡು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಈ ಥರ ಸಣ್ಣಕ್ಕೆ ತುರ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ ಹಾಕೋದು ಇದಕ್ಕೀಗ. ಕ್ಯಾರೆಟ್ ತುರಿ ಆದಮೇಲೆ ಕೋಸು, ಎಲೆ ಕೋಸು. ಎಲೆ ಕೋಸು ತುಂಬ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಕಟರಲ್ಲಿ ತುಂಬಾ ಸಣ್ಣಕ್ಕಿದೆ ಇದು. ಈ ಥರ ಹೆಚ್ಕೋಬೇಕಿದನ್ನು. ಕೋಸು ಹಾಕಿದ್ದೀನಿ ಇದಕ್ಕೀಗ, ಎಲೆ ಕೋಸು ಆಯಿತು. ಎಲೆ ಕೋಸು ಆದಮೇಲೆ ಸಣ್ಣಕ್ಕೆ ಹುರುಳಿಕಾಯಿನೂ ಹಾಗೆ ತುಂಬ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ಹುರುಳಿಕಾಯಿ. ಇದಕ್ಕೆ ಬೇಕಾದ್ರೆ ನಾವು ದಪ್ಪ ಮೆಣಸಿನ್ಕಾಯಿ ಈ ಥರ ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಬೋದು. ಆಮೇಲೆ ಹೂಕೋಸು, ಹೂಕೋಸು ಈ ಥರ ತುಂಬ ಸಣ್ಣಕ್ಕೆ ಹೆಚ್ಕೊಂಡು ಹೂಕೋಸು ಹಾಕ್ಬೋದು ಇದಕ್ಕೆ. ಇದಕ್ಕೆ ಜೊತೆಗೆ ಬೇಕಾದ್ರೆ ಬಟಾಣಿನೂ ಸಣ್ಣಕ್ಕೆ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೋಬೋದು ಬೇಯಿಸ್ಬಿಟ್ಟು. ಈಗ ಇದನ್ನೆಲ್ಲ ಎಲ್ಲ ತರಕಾರಿನೂ ಹಾಕಾಯ್ತೀಗ. ಈ ತರಕಾರಿಗೆ ನಾವು ಮಸಾಲೆಗಳು ಹೇಳ್ತೀನಿ. ಮಸಾಲೆಗಳಲ್ಲಿ ಫಸ್ಟು ಒಂಚೂರು, ನಮ್ಮ ಖಾರ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಂತೆ ಖಾರ ಹಾಕ್ಕೋಬೇಕು. ಒಂದು ಅರ್ಧ ಟೀಸ್ಪೂನು, ಅರ್ಧದಿಂದ ಒಂದು ಮುಕ್ಕಾಲು ಟೀಸ್ಪೂನು ಅಚ್ಚು ಖಾರದ ಪುಡಿ. ಆಮೇಲೆ ಒಂದು ಚಿಕ್ಕ ಟೀಸ್ಪೂನು ಧನಿಯಾ ಪುಡಿ, ಧನಿಯಾ ಪೌಡ್ರು. ಆಮೇಲೆ ಒಂದು 1 ಇಂಚಷ್ಟು ಇದು ಶುಂಠಿನ ಪೇಸ್ಟ್ ಮಾಡಿಟ್ಕೋಬೇಕು, ಇಲ್ಲ ಸಣ್ಣಕ್ಕೆ ತುರ್ಕೊಂಡ್ರೂ ಆಯಿತು. ಶುಂಠಿ 1 ಟೀಸ್ಪೂನು, ಆಮ್ಚೂರು ಪೌಡ್ರು, ಆಮೇಲೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಹಸಿರು ಮೆಣಸಿನಕಾಯಿ 1 ಅಥವಾ 2, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರಬೇಕು. ಕೊತ್ತಂಬರಿ ಸೊಪ್ಪು ಒಂಚೂರು ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು. ಆಮೇಲೆ ಸ್ವಲ್ಪ ಉಪ್ಪು, ಉಪ್ಪು ಎಷ್ಟು ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂಥ ಉಪ್ಪು. ಇದನ್ನೆಲ್ಲ ಈಗ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲ ತರಕಾರಿನೂ, ಎಲ್ಲ ತರಕಾರಿ ಆಮೇಲೆ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಿದೆ, ಈ ಥರ ಮಿಕ್ಸ್ ಆಗಬೇಕು. ಇವಾಗ ಇದನ್ನು ಒಂದು ಸ್ವಲ್ಪ ಬೈಂಡ್ ಮಾಡೋಂಗೆ, ಬೈಂಡಿಂಗ್ ಮಾಡೋಕ್ಕೆ ನಾವು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಕಲಸ್ಕೋಬೇಕು ಸ್ವಲ್ಪ ಸ್ವಲ್ಪ. ಅದರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್, ಇದೆಲ್ಲ ನೋಡಿ ಈ ಥರ ಗಟ್ಟಿಯಾಗಿ ಮಿಕ್ಸ್ ಆಗಿದೆ.
ಉಂಡೆ ಮಾಡ್ಕೋಬಹುದು ನಾವು ಈ ತರ. ಇವಾಗ ಕಟ್ಲೆಟ್ ನ ನಾವು ಉಂಡೆ ಮಾಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಸ್ವಲ್ಪ ಮೈದಾ ತಗೊಂಡಿದ್ದೀನಿ. ಮೈದಾ ಹತ್ತಿನ ಮಿಶ್ರಣ ಮಾಡ್ಕೋಬೇಕು. ಅದಕ್ಕೆ ಒಂಚೂರು ಉಪ್ಪು, ಚೂರು ಉಪ್ಪು ಹಾಕೋಬೇಕು, ಯಾಕಂದ್ರೆ ನಾವು ಸಬ್ಜಿಗೆ ಉಪ್ಪು ಹಾಕೊಂಡಿದ್ದೀವಿ. ಆಮೇಲೆ ಚೂರು ಮೆಣಸು ಪೌಡ್ರು, ಸಣ್ಣಕ್ಕೆ ಮೆಣಸಿನ ಮೆಣಸದ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಮೆಣಸು ಪೌಡ್ರ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ನೀರಾಗೆ ಕಲಸ್ಕೋಬೇಕು, ಯಾಕಂದರೆ ಉಂಡೆನ ಇದಕ್ಕೆ ಅದ್ಬೇಕು. ಈಗ ಮೈದಾ ಹಿಟ್ಟಿಗೆ ಕದ್ರಕೊಂಡಾಗಿದೆ ಇದು, ಇದರಲ್ಲಿ ಒಂದು ಒಂಥರ ಇದಿರಬಾರ್ದು, ಗಂಟು ಥರ ಇರಬಾರ್ದು, ಚೆನ್ನಾಗಿ ಕದ್ರಕೊಂಡ್ಬಿಟ್ಟು ಈಗ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ನಾವು ಕಾರ್ನ್ಫ್ಲೋರ್ ಇಟ್ಕೋಬೇಕು. ಕಾರ್ನ್ಫ್ಲೋರ್ ಯಾಕೆ ಅಂದರೆ ನಾವು ಉಂಡೆ ಮಾಡಿ ಅದ್ಬಿಟ್ಟು ಮೈದಾ ಹಿಟ್ಟೊಳಗೆ ಅದ್ದಿ ಆಮೇಲೆ ಇದ್ರೊಳಗೆ ಅದ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಫಸ್ಟು ಕಟ್ಲೆಟ್ ಉಂಡೆ ರೆಡಿ ಮಾಡ್ಕೊಂಬಿಡೋಣ. ಇದನ್ನು ಓವಲ್ ಶೇಪಲ್ಲೂ ಮಾಡ್ಬೋದು, ರೌಂಡ್ ಶೇಪಲ್ಲೂ ಮಾಡ್ಬೋದು. ನಾನು ರೌಂಡ್ ಶೇಪಲ್ಲಿ ಮಾಡ್ತೀನಿ. ಈ ಥರ ಉಂಡೆ ಮಾಡಿ ಇದನ್ನು ಮೈದಾ ಹಿಟ್ಟಲ್ಲಿ ಅದ್ದಿ ಫಸ್ಟು, ಆಮೇಲೆ ಇದನ್ನು ಕಾರ್ನ್ಫ್ಲೋರಲ್ಲಿ ಅದ್ಬೇಕು. ಈ ಥರ ನಾಲ್ಕು ಕಡೆನೂ ಚೆನ್ನಾಗಿ ಕಾರ್ನ್ಫ್ಲೋರಲ್ಲಿ ಅದ್ಬಿಟ್ಟು, ನಾವು ಕಾರ್ನ್ಫ್ಲೋರ್ ಬದಲು ಬೇಕಾದ್ರೆ ಬ್ರೆಡ್ನ ಈ ಥರ ಪೀಸ್ ಮಾಡಿ ಬೇಕಾದ್ರೆ ಇಡ್ಬೋದು. ಮಿಕ್ಸಿಗೆ ಹಾಕಿ ಬ್ರೆಡ್ನ ಪೀಸ್ ಮಾಡಿಕೊಂಡು ಬ್ರೆಡ್ಡಲ್ಲಿ ಬೇಕಾದ್ರೂ ಅದ್ಬೋದು. ಇವಾಗ ಇದನ್ನು ಈ ಥರ ಒಂದು ಫಸ್ಟು ಎಣ್ಣ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಎಲ್ಲ ಕಟ್ಲೆಟ್ನ ಮಾಡ್ಕೊಂಡು ರೆಡಿ ಮಾಡಿದೆ. ಇವಾಗ ಇದನ್ನು ಎಣ್ಣೆಗೆ ಹಾಕಿ ಕರಿಬೇಕು. ಎಣ್ಣೆಗೆ ಹಾಕಿದ್ರೆ ಇಟ್ಲ ಎಣ್ಣೆದು ಬೇಡ ಅಂದರೆ ನಾವು ತವ ಮೇಲೂ ಹಾಕಿ ಒಂಚೂರು ತುಪ್ಪ ಹಾಕಿ ಆ ಥರನೂ ರೋಸ್ಟ್ ಮಾಡ್ಕೋಬೋದು ಇದನ್ನು. ಇವಾಗ ಎಣ್ಣೆ ಹಾಕೋಣ ಇದನ್ನು. ಇದು ಹಾಕಿದ ಮೇಲೆ ಈ ಥರ ಒಡಿಬಾರ್ದು, ನಿಧಾನಕ್ಕೆ ನಾವು ಇದನ್ನು ತಿರುಗಿಸಿ ಸ್ವಲ್ಪ ಚೆನ್ನಾಗೆ ಸಿಮ್ಗಿಂತ ಒಂಚೂರು ಜೋರು ನೀರು ಬೇಯಿಸ್ಬೇಕು. ಈ ಥರ ಎರಡು ಕಡೆಯೂ ಚೆನ್ನಾಗೆ ಕೆಂಪಿಗೆ ತಿರುಗಿಸಿ ತಿರುಗಿಸಿ ಬೇಯಿಸ್ಬೇಕು. ಸೊ ಬಿಸಿ ಬಿಸಿ ಕಟ್ಲೆಟ್ ರೆಡಿ ಆಗಿದೆ. ಇದು ಲಾಸ್ಟ್ ಎಪಿಸೋಡಲ್ಲಿ ನೋಡಿದ್ದು ಹುಣಸೆ ಚಟ್ನಿ ಇತ್ತಲ್ಲ, ಸ್ವೀಟ್ ಚಟ್ನಿ, ಅದು ಪ್ಲಸ್ ಇದು ಹೋಮ್ ಮೇಡ್ ಮೇಯೋ. ಸೊ ಬನ್ನಿ ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ. ಸೊ ಇವಾಗ ಕಟ್ಲೆಟ್ನ ನಾನು ಫಸ್ಟು ಹುಣಸೆ ಸ್ವೀಟ್ ಚಟ್ನಿ ಜೊತೆ ತಿಂದು ಟ್ರೈ ಮಾಡ್ತೀನಿ. ಸೊ ಈ ಹುಣಸೆ ಚಟ್ನಿನ ಹೇಗೆ ಮಾಡಬೇಕು ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಇದ್ರ ಮೇಲೆ ಒಂದು ವಿಡಿಯೋ ಇದೆ. ಸೊ ಅದನ್ನು ಹೋಗಿ ನೋಡಿ ಈ ಕಟ್ಲೆಟ್ ಜೊತೆ ಪ್ರಿಪೇರ್ ಮಾಡಿ. ಸೊ ಫಸ್ಟ್ ಟ್ರೈ ಮಾಡೋಣ ಹುಣಸೆ ಚಟ್ನಿ ಜೊತೆ. ಸಿಕ್ಕಾಬಟ್ಟೆ ಕ್ರೇಜಿ ಟೇಸ್ಟ್ ಇದೆ ಕಟ್ಲೆಟ್ದು. ಸೊ ಈ ಕಾಲಿಫ್ಲವರ್, ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಥರದ್ದು ಟೇಸ್ಟ್ ಇದೆ. ಬಟ್ ಅದ್ರ ಜೊತೆ ಮೇನ್ ಇದರಲ್ಲಿ ಸಿಕ್ಕಾಬಟ್ಟೆ ಏನು ಸಖತ್ತಾಗಿರೋದು ಅಂದರೆ ಒಂಥರ ಸಾಫ್ಟ್, ಇದು ತುಂಬ ಕ್ರಿಸ್ಪಿ ಟೈಪ್ ಬರಲ್ಲ, ಸಾಫ್ಟ್ ಸಾಫ್ಟ್ ಆಗಿರುತ್ತೆ. ಸೊ ಆ ಸಾಫ್ಟ್ ಆಗಿರೋದ್ರಿಂದ ಈ ಹುಣಸೆ ಚಟ್ನಿದು ಈ ಹುಳಿ ಪ್ಲಸ್ ಸ್ವೀಟ್, ಯಾಕೆಂದ್ರೆ ಅದಕ್ಕೆ ಬೆಲ್ಲ ಹಾಕಿರ್ತಾರಲ್ಲ, ಸೊ ಆ ಸ್ವೀಟ್ ಟೇಸ್ಟ್ ಬರುತ್ತಲ್ಲ, ಆಹಾ ಸಿಕ್ಕಾಬಟ್ಟೆ ಕ್ರೇಜಿ ಆಗಿದೆ ಇದ್ರ ಟೇಸ್ಟ್. ಸೊ ನೆಕ್ಸ್ಟ್ ಇದನ್ನ ಹೋಮ್ ಮೇಡ್ ಮೇಯೋ ಜೊತೆ ಟ್ರೈ ಮಾಡೋಣ. ಸೊ ನಾನೇ ಮಾಡಿದ್ದು ಹೋಮ್ ಮೇಡ್ ಮೇಯೋ. ಸೊ ನಿಮಗೆ ಈ ಹೋಮ್ ಮೇಡ್ ಮೇಯೋದು ರೆಸಿಪಿ ಬೇಕು ಅಂದರೆ ಡೆಫಿನೆಟ್ಲಿ ಕಮೆಂಟ್ ಡೌನ್ ಮಾಡಿ. ಸೊ ಕಟ್ಲೆಟ್ ವಿತ್ ಹೋಮ್ ಮೇಡ್ ಮೇಯೋ ಟ್ರೈ ಮಾಡೋಣ ಹೇಗಿದೆ ಅಂತ. ಇದು ಕೂಡ ಸಿಕ್ಕಾಬಟ್ಟೆ ಚೆನ್ನಾಗಿದೆ. ಮೇಯೋ ಲವರ್ಸ್ಗಂತೂ ಡೆಫಿನೆಟ್ಲಿ ಒಂದ್ಸತಿ ನೀವು ಇದನ್ನ ಟ್ರೈ ಮಾಡಲೇಬೇಕು. ಬಟ್ ಪರ್ಸನಲಿ ನನಗೆ ಈ ಎರಡರಲ್ಲೂ ಹುಣಸೆ ಚಟ್ನಿ ಅಥವಾ ಮೇಯೋ ಜೊತೆ ಟ್ರೈ ಮಾಡಿದಾಗ ನನಗೆ ಪರ್ಸನಲಿ ಜಾಸ್ತಿ ಇಷ್ಟ ಆಗಿದ್ದು ಹುಣಸೆ ಚಟ್ನಿ ಜೊತೆ. ಸೊ ನಿಮಗೂ ಕೂಡ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ ಇನ್ನೊಂದು ಚೆನ್ನಾಗಿರೋ ವಿಡಿಯೋ ಜೊತೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ, ಮತ್ತೆ ಲೈಕ್ ಮಾಡೋದು ಮರಿಬೇಡಿ.